ನಮಸ್ತೆ ವೀಕ್ಷಕರೇ, ಇವತ್ತು ಮಗುವಿಗೆ ಶೀತ ಕೆಮ್ಮು ಕಫ ಇದ್ದರೆ ಹೇಗೆ ಮನೆಮದ್ದು ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಈಗ ಮಳೆಗಾಲ ಬೇರೆ, ಶೀತ ಕೆಮ್ಮು ಬೇಗ ಎಲ್ಲರಿಗೂ ಬರುತ್ತೆ. ಡಾಕ್ಟ್ರ್ ಹತ್ರ ಹೋಗೋಕ್ಕಾಗಿಲ್ಲ ಅಂದರೆ ಮನೇಲಿ ಹೇಗೆ ಬೇಗ ಗುಣಪಡಿಸೋದು ಅಂತ ನೋಡೋಣ. ಇದಕ್ಕೆ ಸ್ವಲ್ಪ ತುಳಸಿ, ದೊಡ್ಡಪತ್ರೆ ಅಥವಾ ಸಾಂಬ್ರಾಣಿ ಎಲೆ, ಹಾಗೆ ವೀಳ್ಯದೆಲೆ ಬೇಕು. ಇದೆಲ್ಲವನ್ನು ಚೆನ್ನಾಗಿ ತೊಳೆದು ಗುದ್ದಿಕೊಳ್ಬೇಕು. ನಂತರ ಇದರ ರಸವನ್ನು ಹಿಂಡಿ ಸ್ವಲ್ಪ ಜೇನುತುಪ್ಪ ಮಿಕ್ಸ್ ಮಾಡಿ ಬೆಳಿಗ್ಗೆ ಮಧ್ಯಾಹ್ನ ರಾತ್ರಿ ಕೊಟ್ಟರೆ ಸಾಕಾಗುತ್ತೆ, ಬೇಗ ಕಡಿಮೆ ಆಗುತ್ತೆ. ಮಗು ನೈಟ್ ಮಲಗ್ತಿಲ್ಲ ಅಂತಂದರೆ, ಕೆಮ್ಮು ಕಫ ಇದೆ ಅಂತಂದರೆ ಈ ರೆಮಿಡೀಸ್ನ 3 ಟೈಮ್ಸ್ ಕೊಟ್ಟರೆ ಸಾಕು, ಕಡಿಮೆ ಆಗುತ್ತೆ. ನಾನು ನನ್ನ ಮಗುಗೆ ಹೀಗೆ ಮಾಡೋದು. ಹಸಿ ಎಲೆ ರಸ ತುಂಬ ಎಫೆಕ್ಟಿವ್ ಆಗಿರುತ್ತೆ. ಬಿಸಿ ಮಾಡಿ ಬೇಗ ರಸ ತೆಗಿಬಹುದು ಅಂತಂದರೆ ಅಷ್ಟು ಎಫೆಕ್ಟಿವ್ ಅಂತ ಅನಿಸೋದಿಲ್ಲ. ಸೊ ಹಸಿ ಎಲೆ ರಸ ತೆಗೆದ್ರೇ ತುಂಬ ಒಳ್ಳೆಯದು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಥ್ಯಾಂಕ್ ಯು.